for his own conduct of the day. ಇದರಲ್ಲಿ ಈ ಕಾನ್ಫರೆನ್ಸ್ ಅಲ್ಲಿ ಸದನ 200 ರಿಂದ 250 ಚಾರ್ಟರ್ಡ್ ಅಕೌಂಟೆಂಟ್ಸ್ ಗ್ಯಾದರ್ ಆಗ್ತಾರೆ. ಅದೇ ರೀತಿ 4 ಪ್ರಾಮಿನೆಂಟ್ ಫ್ಯಾಕಲ್ಟೀಸ್ ರಿಸೋರ್ಸ್ ಪರ್ಸನ್ ಅವರು ಬಂದು 4 ಡಿಫ್ರೆಂಟ್ ಟೆಕ್ನಿಕಲ್ ಸೆಷನ್ ಅನ್ನು ಈ 23 ಕಾನ್ಫರೆನ್ಸ್ ಅಲ್ಲಿ ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಸೆಷನ್ ಮಾಡಿದ್ದಾರೆ. ಒಂದು ನಮ್ದು ಪಟ್ಟಾಭಿ ರಾಮ್ ಸರ್ ಚೆನ್ನೈಯಿಂದ, ಇನ್ನೊಂದು ಕೋತಾ ಶ್ರೀನಿವಾಸ್ ಅವರು ಒಂದು ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಕೋತಾ ಶ್ರೀನಿವಾಸ್ ಒಂದು ರಿಸೋರ್ಸ್ ಪರ್ಸನ್ ಬರ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಸಿ ಇನ್ಸ್ಟಿಟ್ಯೂಟ್ ನ ಸೆಂಟ್ರಲ್ ಕೌನ್ಸಿಲ್ ಮೆಂಬರ್ ಕೋತಾ ಶ್ರೀನಿವಾಸ್ ಅಂತ ಅವರು ಸಹ ಬಂದು ಒಂದು ಸೆಷನ್ ಅಂತ ಬರ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ದು ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ಸಿ ಎ ಡಾಕ್ಟರ್ ಎನ್ ಸುರೇಶ್ ಅಂತ ಒಂದು ಇವಿಟಿಂಗ್ ಒಂದು ಟೆಕ್ನಿಕಲ್ ಸೆಷನ್. ಅದೇ ರೀತಿ ಜಿ ಎಸ್ ಟಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಅನ್ನಪೂರ್ಣ ಕಾಬಲ ಅಂತ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದಾರೆ. ಸೊ ಇದು ಎಂಟೈರ್ ಕಾನ್ಫರೆನ್ಸ್ ಇಡೀ ದಿನ ನಡೆಯುತ್ತೆ, ಬೆಳಿಗ್ಗೆಯಿಂದ ಸಂಜೆವರೆಗೆ. ಬೇಸಿಕಲಿ ಎಲ್ಲ ಸಿ ಅವರು ಗ್ಯಾದರ್ ಆಗಿ ನೆಟ್ವರ್ಕಿಂಗ್, ನಾಲೆಜ್ ಶೇರಿಂಗ್ ಹಾಗೂ ನಮ್ದು ಸ್ಕಿಲ್ ಡೆವಲಪ್ಮೆಂಟ್, ಪ್ರತಿಯೊಬ್ಬರು ಸಿ ಎಸ್ ಚಾರ್ಟರ್ಡ್ ಅಕೌಂಟೆಂಟ್ಸ್ ಎಲ್ಲ ಬಂದು ಈ ಟೆಕ್ನಿಕಲ್ ಸೆಷನ್ ಅಟೆಂಡ್ ಮಾಡಿ ನಮ್ಮ ನಾಲೆಜ್ ಅನ್ನು ಎನ್ಹಾನ್ಸ್ ಮಾಡ್ಕೊಳ್ಬೇಕು. ಇದು ಇದರ ಮುಖ್ಯ ಉದ್ದೇಶ. ಅದೇ ರೀತಿ 24ನೇ ತಾರೀಕು ಮರುದಿನ ಇಲ್ಲಿ ಬೇರೆ ಬೇರೆ ಸ್ಥಳದಿಂದ ಸಿ ಅವರು ಗ್ಯಾದರ್ ಆಗ್ತಾರೆ, ಶಿವಮೊಗ್ಗ, ಮಂಗಳೂರು, ಬೆಂಗಳೂರು. ಸೊ ಅವರಿಗೆ ನಮ್ಮ ಉಡುಪಿಯ ಟೂರಿಸಂ ಪ್ಲೇಸ್ ಅಂತ ಸೈಟ್ ಪೇರಿಸ್ ಇಲ್ಲಿಗೆ ನಾವು ಅವರನ್ನು ಕರ್ಕೊಂಡು ಹೋಗಿ ಅಲ್ಲಿ ಸಹ ಒಂದು ನಾವು ಪ್ರೊಫೆಷನಲ್ ಗ್ಯಾದರಿಂಗ್ ಅನ್ನು ಮಾಡೋದಕ್ಕೆ ಡಿಸೈಡ್ ಮಾಡಿದ್ದೇವೆ. ವೃತ್ತಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಇಲ್ಲಿ ಸಮ್ಮೇಳನಗಳೆಲ್ಲ ಆದಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಥವಾ ಬೆಂಗಳೂರಿನ ಸ್ವರೂಪದಲ್ಲಿ ಇರುತ್ತದೆ. ಅಂದ್ರೆ ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಕಂಟಿನ್ಯೂಸ್ ಪ್ರೊಫೆಷನಲ್ ಎಜುಕೇಶನ್ ಸಿಟಿ ಅಂತ ನಾವು ಹೇಳ್ತೇವೆ. ಅಂದ್ರೆ ನಿರಂತರ ಶಿಕ್ಷಣ ಕೊಡ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂತ ವ್ಯವಸ್ಥೆ ಸಿ ಎ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಬಹುಶಃ ಬೇರೆ ಯಾವುದೇ ವೃತ್ತಿಪರ ಸಂಘಟನೆಗಳು ಈ ರೀತಿಯ ಒಂದು ಕಡ್ಡಾಯವನ್ನು ಮಾಡಿಲ್ಲ. ಚಾರ್ಟರ್ಡ್ ಅಕೌಂಟೆಂಟ್ ವಿಶೇಷತೆ ಯಾರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅವರು ವರ್ಷದಲ್ಲಿ 40 ಗಂಟೆ ಈ ಸಿಬಿ ಪ್ರೋಗ್ರಾಮ್ಗೆ ಅಟೆಂಡ್ ಆಗಲೇಬೇಕು, ಅಪ್ಡೇಷನ್ ಆಗಲೇಬೇಕು, ಅವರ ಸ್ಕಿಲ್ಸ್ ಅನ್ನು ಡೆವಲಪ್ ಮಾಡಲೇಬೇಕು. ಅದಕ್ಕೋಸ್ಕರ ಹಾಜರಾತಿಯನ್ನು ಹಾಕ್ತೀವಿ. ಯಾವ ಕಾರ್ಯಕ್ರಮಗಳನ್ನು ನಡೆಸ್ತಾರೆ ಅವ್ರು ಯಾರೆಲ್ಲ ಭಾಗವಹಿಸಿದ್ದಾರೆ ಅಂತ ಹೇಳಿ ನಮ್ಮ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ಗೆ ಆ ಮಾಹಿತಿಗಳನ್ನು ಕೊಡಬೇಕು. ಪ್ರತಿಯೊಬ್ಬ ಸದಸ್ಯನ ವ್ಯಕ್ತಿಗತ ಹೆಸರಿನಲ್ಲಿ ಆತ ಎಷ್ಟು ಗಂಟೆಗಳ ಕಾಲ ಪಾಠವನ್ನು ಕೇಳಿದ್ದಾನೆ ಒಂದು ವರ್ಷದಲ್ಲಿ ಅನ್ನತಕ್ಕಂತ ದಾಖಲೆ ಇನ್ಸ್ಟಿಟ್ಯೂಟ್ ಹತ್ರ ಉಂಟು. ಕಡಿಮೆ ಅಂದ್ರೆ ಅವ್ರು ನೆನಪು ಮಾಡ್ತಾರೆ, ಇನ್ನು ಕಡಿಮೆ ಆಗಿದೆ ವರ್ಷದ ಅಖೇರಿಯೊಳಗೆ ಅದನ್ನ ಪೂರ್ತಿ ಮಾಡಿಕೊಳ್ಳಿ ಅಂತ ಹೇಳಿ. ಹಾಗಾಗಿ ಈ ವರ್ಷಕ್ಕೆ 2022 ಡಿಸೆಂಬರ್ ಅಂತ್ಯದ ಒಳಗೆ ಯಾರಿಗೆಲ್ಲ ತಮ್ಮ ಸಿಬಿ ಅವರ್ಸ್ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತವರಿಗೆ ಈ ಸಮ್ಮೇಳನದಲ್ಲಿ ಭಾಗವಹಿಸುವ ಮುಖಾಂತರ 6 ಗಂಟೆಗಳ ಅವಧಿಯ ಸಿಬಿ ಕ್ರೆಡಿಟ್ ಸಿಗುತ್ತೆ. ಆ ದೃಷ್ಟಿಯಿಂದ ನಾವು ರಾಷ್ಟ್ರೀಯ ಮಟ್ಟದ ಸಂಬಂಧ ವ್ಯಕ್ತಿಗಳನ್ನ ಉಡುಪಿಗೆ ಕರೆಸಿ ಅವರಿಂದ ಉಡುಪಿಯ ಸದಸ್ಯರಿಗೆ ವಿಶೇಷವಾಗಿರ್ತಕ್ಕಂತಹ ಶಿಕ್ಷಣವನ್ನ ಕೌಶಲ್ಯವನ್ನ ಕರೆಸಿಕೊಡ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.